De ultra que te voy a decir, ¿eh? No. Es lo que. World Latte. Ah, World Latte. Latte. ¿Qué tiene Morona? ¿Qué lo pondrá? Maitri. Maitri. Ya, ya. ಸೊ ಇಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದೆ ನಾನು ನಾನು ಮೊದಲು ಈಶ್ವರ ಇತ್ತು ಮತ್ತು ವರ್ಲ್ಡ್ ಬಂದಿತ್ತು ಜಿಯೋ ಬಂದಿತ್ತು ನಾನು ಮೇಲೆ ಮೇಲೆ ಜಿಯೋ ಬಾಡಿ ಮಾಡಿದ್ದೇನೆ ಆಮೇಲೆ ಈಶ್ ವರ್ಲ್ಡ್ ಮಾಡಿದ್ದೇನೆ ಯಾಕೆ ವಿದೌಟ್ ಬಾಡಿ ದೇರ್ ಇಸ್ ನೋ ವರ್ಲ್ಡ್ ಇಲ್ಲ ಇಲ್ಲ ಇನ್ ಬಿಟ್ವೀನ್ ಸ್ಟೇಜ್ ಇಲ್ಲ ಮೊದಲು ಇದು ವರ್ಲ್ಡ್ ಈಶ್ವರ ಅಂತಿತ್ತು ಇಲ್ಲಿ ಜಿಯೋ ಕಡೆಗೆ ಇಂಡಿವಿಜುವಲ್ ಬರ್ತಾ ಇತ್ತು ಫ್ರಮ್ ಈಶ್ವರ ಅದು ಸಗುಣ ಸ್ಟೇಜ್ ಈಶ್ವರ ಇಲ್ಲಿದೆ ಸಗುಣ ಈಶ್ವರ ಈಸ್ ಹಿಯರ್ ಈಶ್ವರ ಸಾಕ್ಷಿ ದಟ್ ಇಸ್ ರಿಫ್ಲೆಕ್ಟೆಡ್ ಆಸ್ ವರ್ಲ್ಡ್ ಥ್ರೂ ಜೀವ ಅದೇ ಸಗುಣ ಬ್ರಹ್ಮ ಅದು ಈಶ್ವರ ಸಗುಣ ಬ್ರಹ್ಮ ಈಶ್ವರ ಅದೇ ನಾನು ಐ ಡಿಂಟ್ ವಾಂಟ್ ಟು ಗಿವ್ ಅ ಫೀಲಿಂಗ್ ದಟ್ ಈಶ್ವರ ಇಸ್ ಬಿಲೋ ದಿ ಜೀವ ವರ್ಲ್ಡ್ ಇಸ್ ಬಿಲೋ ದಿ ಜೀವ ಬಟ್ ಇಲ್ಲಿ ಸಗುಣ ಬ್ರಹ್ಮ ಇಲ್ಲೇ ಸಗುಣ ಬ್ರಹ್ಮ ಕೊಡು ಇದು ಆಕ್ಚುಲಿ ಸಗುಣ ಬ್ರಹ್ಮ ಅಷ್ಟೇ ಮ್ಯಾನಿಫೆಸ್ಟ್ ಇಸ್ ಸಗುಣ ಬ್ರಹ್ಮ ಸಗುಣ ಬ್ರಹ್ಮ ಮ್ಯಾನಿಫೆಸ್ಟ್ ಒಂದು ಓಣ ಇಲ್ಲ ಎಲ್ಲ ಬಂದ್ರೆ ಅಲ್ಲ ಇಲ್ಲಿ ಬಾಡಿ ಅವೇರ್ನೆಸ್ ಅಲ್ಲ ಐ ಆಮ್ ಬಾಡಿ ದರ್ ಇಸ್ ಇಟ್ ಕಾನ್ಶಿಯಸ್ನೆಸ್ ಕಮ್ಸ್ ಇನ್ ಟು ದ ಬಾಡಿ ಅಂಡ್ ದೆನ್ ವರ್ಲ್ಡ್ ಇಸ್ ಸೀನ್ ನೋ ಐಡೆಂಟಿಟಿ ಕಮ್ಸ್ ಐ ಆಮ್ ಐಡೆಂಟಿಟಿ ಐ ಆಮ್ ಬಾಡಿ ಐಡೆಂಟಿಟಿ ಸೆಲ್ಫ್ ಐಡೆಂಟಿಟಿ ಸ್ಟಾರ್ಟ್ಸ್ ಗೆಟಿಂಗ್ ಡೆವಲಪ್ ಆಫ್ಟರ್ ದಿ ನೇಮ್ ಅಂಡ್ ಆಲ್ ದಿಸ್ ಥಿಂಗ್ ಬಟ್ ದ ವರ್ಲ್ಡ್ ಈಸ್ ಆಫ್ಟರ್ ಬಾಡಿ ಕಮ್ಸ್ ಇನ್ ಟು ಪಿಕ್ಚರ್ ನೋ ದೆರ್ ಆರ್ ಟೂ ಥಿಂಗ್ಸ್ ಸೆಲ್ಫ್ ಐಡೆಂಟಿಟಿ ಆ್ಯಂಡ್ ಸೀಯಿಂಗ್ ದ ಸೆಲ್ಫ್ ಸೀಯಿಂಗ್ ದಿ ವರ್ಲ್ಡ್ ದಿ ವರ್ಲ್ಡ್ ಕೆನಾಟ್ ಬಿ ಸೀನ್ ವಿದೌಟ್ ಎ ಬಾಡಿ So here the body has come into picture and after the world has come into picture. Okay. The Ishwara has to identify, say I am body, then he can see the world. Otherwise world is in a very subtle form which cannot be seen. But I am body is an awareness by itself. I am body is an awareness. That a baby may not have that awareness. Baby doesn't have identity. Baby has awareness that there is awareness that body is, the awareness has come into the body. Baby has no identity. It doesn't respond whether you are a so and so. The identity grows as the ignorance grows. So baby is actually Ishwara only. Okay. In that sense. Mundu ona? Ellaru jeena aitanappa Ishwara helido? Clear? So, the world is nothing but verb actually, seeing, being, doing, because there is no object actually. And finally, it's knowing, there is no action also. And knowing merges into not knowing. So, there is nothing is happening from the, when as Buddha is saying, whatever we are seeing is a dream. From the dreamer perspective, it's Parabrahma Purusha, nothing is happening. That's the meaning of that. And you are the dreamer, that's why you are constantly saying I. You have taken a pseudo identity. Why you are doing that? Your Parabrahma doesn't know. This is all play of Maya. So this Sahaja Samadhi is clear to everybody? So what is the effect of Sahaja Samadhi? As you practice Sahaja Samadhi, you feel Ishwara consciousness, not only in your body, everywhere.
you go to a forest, tree, everywhere you start feeling the presence of Ishvara. It's of course still Maya only. After you go to Maya, after you go out of Maya, no Ishvara also, no Jiva also. So you have to develop intense present awareness. Then also you have to work in the present moment. Not in the mind should not go to past and future. How do you do that? Hag Martira? Present moment la irbeke avaru hag martira breath observation ha awareness of what we're doing awareness of action awareness of body right get all five senses into the action and how I shown my chappals for that awareness nodidra nando idu acupressure chappal ಇದು ಹೆಂಗಸರಿಗೆ ಬಹಳ ಸುಲಭ ಇದೆ ಹೇಳೋ ಮಾಡೋದು ಸೇ ದಿಸ್ ಚಪ್ಪಲ್ ಇದೆಯಲ್ಲ ಈ ಸ್ವಾಮೀಜಿಗಳು ಚಪ್ಪಲ್ ಹಾಕ್ತಾರ್ತಾನೆ ಸ್ವಾಮೀಜಿಗಳು ಚಪ್ಪಲ್ ಯಾಕೆ ಹಾಕ್ತಾರೆ ಅಂದ್ರೆ ದಟ್ಸ್ ಎ ಯು ಹ್ಯಾವ್ ಟು ಹೋಲ್ಡ್ ಇಟ್ ಲೈಕ್ ದಿಸ್ ಅದರ್ಸ್ ವಿಲ್ ಸ್ಲಿಪ್ ಸೋ ದಟ್ ದೇರ್ ಅವೇರ್ನೆಸ್ ಇಸ್ ದೇರ್ ಆಲ್ವೇಸ್ ಇನ್ ದಿ ಫೀಟ್ ನಮ್ಗೆ ಆ ಸ್ವಾಮಿಗಳು ಚಪ್ಪಲ್ ಹಾಕಕ್ಕಾಗಲ್ಲ ಮನೇಲಿ ಕಟ್ ಕಟ್ ಕಟ್ಸ್ಕೊಂಡ್ಬಿಡ್ತದೆ ಇದು ಆಕ್ಯುಪ್ರೆಷನ್ ಚಪ್ಪಲ್ ಒಳ್ಳೆ ಜೀವ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆದು ರೈಟ್ ನಡೀತಾ ಇದ್ರೆ ಬಾಡಿ ಅವೇರ್ನೆಸ್ ಪಾದ ಅವೇರ್ನೆಸ್ ಇಸ್ ಆಲ್ವೇಸ್ ಇನ್ ದ ಬಾಡಿ ಅವೇರ್ನೆಸ್ ಇನ್ ದ ಬಾಡಿ ನೋ ಪಾಸ್ಟ್ ನೋ ಫ್ಯೂಚರ್ ಪ್ರೆಸೆಂಟ್ ಸಮಥಿಂಗ್ ಹೆಲ್ತ್ ವಿಲ್ ಇಂಪ್ರೂವ್ ಬಿಕಾಸ್ ಆಫ್ ಆಕ್ಯುಪ್ರೆಷನ್ ರೈಟ್ ದೆನ್ ವೈಲ್ ಮೂವಿಂಗ್ ಬಿಕಾಸ್ ಯುವರ್ ಅವೇರ್ನೆಸ್ ಇಸ್ ದ ಫುಟ್ ಯು ಕ್ಯಾನ್ ಹ್ಯಾವ್ ಬ್ರಿಂಗ್ ಬಾಡಿ ಅವೇರ್ನೆಸ್ ಆಲ್ಸೋ ರೈಟ್ ಫಾರ್ ಹ್ಯಾಂಗ್ ಫಾರ್ ಲೇಡೀಸ್ ಅನದರ್ ಅಪಾರ್ಚುನಿಟಿ ವಿಚ್ ಇಸ್ ನಾಟ್ ದೇರ್ ಫಾರ್ ಮೆನ್ ಯು ಬೈ ಇನ್ಸ್ಟೆಡ್ ಆಫ್ ಆಕ್ಯುಪ್ರೆಷನ್ ಶೂಸ್ ಯು ಬೈ ಎ ಹೈ ಹೀಲ್ಡ್ ಶೂಸ್ So, you know why high heel shoes are ladies are using the high heel shoes is full awareness of body but not for them for other people for this you have to ulta for your body awareness you do it so the higher the heel the more awareness in the present moment more you will go to Ishvara simple buy slippers without the ring buy slippers without the touring touring kal jar bidru kuda ishwar nenpaagutadu so awareness of the body is key for present moment because mind can go to past or future when you come to awareness of body breath you'll come to present so the kick this thing is meditation go to Ishvara meditation go to sakshi or bring your awareness to the body again and again don't go to the past or future unnecessarily go to the past and future when it's necessary right when it's relevant to the present moment you do it what is required for present moment but what is required for tomorrow day after tomorrow what will happen day after tomorrow all right naale yen tindi madbeku yen adige madu adantanni adbe naale yen madbekalla right alla adhe idu whatever is required definitely do it what is not we do lot of things which are not required Rooting is not required. Rooting is not required. Clear? Simple. So, for going to Ishvara, catch hold of Paduka. Which makes sound. Which makes sound. Simple technique. Then, for catching hold of Ishvara, okay? Practice catwalk at home. The body awareness, that one. It will improve your relationship with the husband, okay? He may say much more beautiful wife is more beautiful like after meditation class. Then he'll ask me to go to next meditation class. So some incentive is there. Gayatri is trying to capture the cat. Gayatri is trying to capture the cat. Cat dog. Not it's simple. Impression. ಆಕ್ಟಿವೇಟ್ ಆಗುತ್ತೆ ಯೋಗ ಪಾದುಕ.
ಅದು ನೆಕ್ಸ್ಟ್ ಹೇಳ್ತೇನೆ, ಅದೇ ನೆಕ್ಸ್ಟ್ ಹೇಳ್ತೇನೆ, ಬರ್ತೇವೆ ಎಲ್ಲ ರಿಪೇರಿ ಮಾಡ್ಬಿಡು. ರೈಟ್, ಎಷ್ಟಾಯ್ತಾ? ಸೊ ದಿಸ್ ಇಸ್ ಸಹಜ ಸಮಾಧಿ, ಎಲ್ರಿ ಕ್ಲಿಯರಾ? ಓಕೆ, ನೌ ವಾಟ್ ಆರ್ ಯು ಡೂಯಿಂಗ್ ಇನ್ ಸಹಜ ಸಮಾಧಿ? ಪ್ಲೀಸ್ ಟೆಲ್ ಮಿ ಎಕ್ಸಾಕ್ಟ್ಲಿ, ಟೆಲ್ ಮಿ ವಾಟ್ ಯು ಆರ್ ಡೂಯಿಂಗ್ ಇನ್ ಸಹಜ ಸಮಾಧಿ. ಸಹಜ ಸಮಾಧಿ ಏನು ಮಾಡ್ತೀರಾ? ಇನ್ನರ್ ಸ್ಪೇಸ್ ಅನ್ನೇ ಅವಾಯ್ಡ್ ಮಾಡ್ತಾರೆ. ಸೊ ದಟ್ ಮೀನ್ಸ್ ಯು ಆರ್ ಅಬ್ಸರ್ವಿಂಗ್ ಈಶ್ವರ ಇನ್ ದಿ ಸ್ಪೇಸ್. ಸೊ ದೆನ್ ಈಶ್ವರ ಬಿಕಮ್ಸ್ ಅವೈಲೇಬಲ್ ಟು ಯು ಇನ್ ದ ಸ್ಪೇಸ್, ಔಟರ್ ಸ್ಪೇಸ್ ಆಲ್ಸೋ. ಓಕೆ, ಸೊ ಈಶ್ವರ ಇನ್ ದಿ ಇನ್ನರ್ ಸ್ಪೇಸ್, ನಾವು ಈಶ್ವರ ಇಸ್ ಅವೈಲೇಬಲ್ ಇನ್ ದ ಔಟರ್ ಸ್ಪೇಸ್ ಆಲ್ಸೋ ಗ್ರ್ಯಾಜುಯಲಿ. ನಾವು ಈಶ್ವರ ಇನ್ ಔಟರ್ ಸ್ಪೇಸ್, ದಿ ವರ್ಲ್ಡ್ ಇಸ್ ನಾಟ್ ಜಸ್ಟ್ ಸ್ಪೇಸ್, ಇಟ್ಸ್ ಆಬ್ಜೆಕ್ಟ್ಸ್ ಆಲ್ಸೋ, ದ ಟ್ರೀ. ಸೊ ಈಶ್ವರ ವಿ ಔಟ್ ಎಕ್ಸ್ಪೀರಿಯನ್ಸ್ ಇನ್ ದಿ ಆಬ್ಜೆಕ್ಟ್ಸ್. ಈಶ್ವರ ಎವ್ರಿವೇರ್ ನಾ, ಸ್ಪೇಸ್ ಆ್ಯಂಡ್ ಆಬ್ಜೆಕ್ಟ್. ಆರ್ ಯು ಕ್ಲಿಯರ್? ಸೊ ಟು ಎಕ್ಸ್ಪೀರಿಯನ್ಸ್ ಈಶ್ವರ ಇನ್ ದ ಆಬ್ಜೆಕ್ಟ್, ಅದನ್ನ ಸಹಸ್ರ ವೈಬ್ರೇಷನ್. ರೈಟ್, ವೈ ಯು ಆರ್ ಎಕ್ಸ್ಪೀರಿಯನ್ಸ್ ಈಶ್ವರ ಇನ್ ದ ಆಬ್ಜೆಕ್ಟ್? ಸೊ ಇನ್ನರ್ ಸ್ಪೇಸ್ ವೆನ್ ಯು ಅಬ್ಸರ್ವ್ ಈಶ್ವರ ಇನ್ ದ ಸ್ಪೇಸ್, ಯು ಆರ್ ಲಿವಿಂಗ್ ದ ಬಾಡಿ. ಐ ಆಮ್ ನಾಟ್ ದ ಬಾಡಿ, ಮೈಂಡ್ ಇಸ್ ಗಾನ್, ಐ ಆಮ್ ನಾಟ್ ದ ಮೈಂಡ್, ಐ ಆಮ್ ನಾಟ್ ದ ಇಂಟೆಲೆಕ್ಟ್. ಯು ಆರ್ ಇನ್ ದ ಅಬ್ಸರ್ವಿಂಗ್ ಈಶ್ವರ ಇನ್ ದಿ ಇನ್ನರ್ ಸ್ಪೇಸ್, ಚಿದಾಭಾಸ, ನೋ ಬಾಡಿ. ನಾವು ಯು ಕಮ್ ಟು ದ ಬಾಡಿ. ಓಕೆ, ಸೊ ಹೋಲ್ಡ್ ದಿ ಸೆನ್ಸೇಷನ್ ನಾಟ್ ಅಬೋವ್ ದಿ ಬಾಡಿ. ಇಫ್ ಯು ಅಬೋವ್ ದಿ ಬಾಡಿ, ಯು ಗೋ ಔಟ್ ಆಫ್ ದಿ ಬಾಡಿ, ಇನ್ಸೈಡ್ ದಿ ಬಾಡಿ ಹಿಯರ್. ನಾವು ವಾಟ್ ಶುಡ್ ಬಿ ದಿ ಫೀಲಿಂಗ್? The entire world is in your body actually. If there's no body, there's no world. ಪ್ರಪಂಚ ಇಲ್ಲ, ನೀವು ಇಲ್ಲದ ಬಾಡಿ ಇಲ್ಲದ ಪ್ರಪಂಚ ಇಲ್ಲ. ರೈಟ್, ಪ್ರಪಂಚ ಇರ್ಬೋದು, ನಿಮ್ಗೆ ಗೊತ್ತಿಲ್ಲ. ಸೊ ಯುವರ್ ಬಾಡಿ ಈಸ್ ನಥಿಂಗ್ ಬಟ್ ಯುವರ್ ವರ್ಲ್ಡ್. ಸೊ ಇಫ್ ಯು ಆರ್ ಕ್ಲೋಸ್ ಯುವರ್ ಬಾಡಿ, ಕ್ಲೋಸ್ ಯುವರ್ ಐಸ್ ಆ್ಯಂಡ್ ಹೋಲ್ಡ್ ಯುವರ್ ಅಟೆನ್ಷನ್ ಹಿಯರ್ ಆರ್ ಹಿಯರ್, ದೆನ್ ವಾಟ್ ಆರ್ ಯು ಸೇಯಿಂಗ್? ಐ ಆಮ್ ಒನ್ ವಿತ್ ದಿ ವರ್ಲ್ಡ್, ದ ಒನ್ನೆಸ್ ಈಸ್ ದೇರ್, ವಿಚ್ ಇಸ್ ಐ ಆಮ್ ಮೀನ್ಸ್ ಈಶ್ವರ, ಚಿದಾಭಾಸ ಈಸ್ ಒನ್ ವಿತ್ ದಿ ಆಬ್ಜೆಕ್ಟ್ಸ್ ಆಫ್ ದಿ ವರ್ಲ್ಡ್, ಬಿಕಾಸ್ ಬಾಡಿ ಈಸ್ ಎ ಆಬ್ಜೆಕ್ಟ್. Got it? Form to form. Form to form. So this is formless space. This is form. Right? So every form in the universe is nothing but I am. Ishwara. Got it? That's why when you go to puja and all, your vibration starts. The oneness. So here you have the whole attention. I am. I am the totality. Actually, you say not ego. I am is the Chidabhasa. I am totality. Then I am the body comes into picture. Again, I am the Chidabhasa. Body again, you go to Chidabhasa. I am the... Here if you hold your I am one with the totality. If you hold it here, what is the meaning? Separation. Day to day, I am interacting. There is a separation. In that, I am feeling oneness. Because our world is through eyes. Experience of the world is through eyes. In that separation for our day-to-day transaction, there is separation, but there is also oneness. Hold it here, it means I am witnessing. Yes, I am witnessing, but I am also one. The witness and witnessed is not separate. So there are two parts to this, okay? I am one with the objects. Okay? This is if you take it my vision outwards. I am one with that world. So if I just observe it here, I am witness, which is actually you are going one step back. You are going back or forward is the question. Okay. Just hold it there. Don't make any judgment. The Chidabhasa. Okay, let me put it like this.
Square wave. Image. Square wave. Okay, so anything when you do when you observe your pulsation or sensation, this looks nice. Okay. So there is always two points, right? One is pulsation and silence. Okay. This silence period, or rather off period, right? So did you understand, everybody understood what is the same?
ನೀವು ಇಲ್ಲಿ ಇಲ್ಲಿ ಗಮನ ಕೊಟ್ಟಾಗ ಅಥವಾ ಇಲ್ಲಿ ಗಮನ ಕೊಟ್ಟಾಗ ವೈಬ್ರೇಷನ್, ಇಫ್ ಯು ಅಬ್ಸರ್ವ್ ಹಿಯರ್ ಆರ್ ಹಿಯರ್, ವೈಬ್ರೇಷನ್ ಇಸ್ ಟಕ್ ಟಕ್ ಆನ್ ಆಫ್ ಆನ್ ಆಫ್ ಆಗತ್ತಾ. ಆಫ್ ಪೀರಿಯಡ್ ಇಸ್ ಪರ ಬ್ರಹ್ಮ, ಆನ್ ಪೀರಿಯಡ್ ಇಸ್ ವರ್ಲ್ಡ್. ಐ ಆಮ್ ದಿ ವರ್ಲ್ಡ್ ಆ್ಯಂಡ್ ಐ ಆಮ್ ದಿ ಸಾಕ್ಷಿ. ಅದಾಯ್ತಾ? ಆ ಸಾಕ್ಷಿ ಆನ್ ಆದಾಗ ಪರ ಪ್ರಪಂಚ ಕಾಣ್ತಾನೆ, ಆಫ್ ಆದಾಗ ಪರಬ್ರಹ್ಮ. ಇಟ್ಸ್ ವೆರಿ ಫಾಸ್ಟ್. ನೋ ಇಟ್ ಡೋಂಟ್ ಬಿ ದಟ್ ವಾಶ್. ಯು ಅಬ್ಸರ್ವ್ ಇಟ್, ಆಸ್ ಯು ಅಬ್ಸರ್ವ್ ಇಟ್ ಇಟ್ ಸ್ಲೋ ಡೌನ್, ಓನ್ಲಿ ಯು ಯು ಹ್ಯಾವ್ ಅಂಡರ್ಸ್ಟ್ಯಾಂಡಿಂಗ್. ಓಕೆ, ಸೊ ಯು ಕ್ಯಾನ್ ಹ್ಯಾವ್ ಎ ಮಂತ್ರ ಅಸೋಸಿಯೇಟ್ ವಿತ್ ಓಂ ನಮಃ ಶಿವಾಯ, ಶಿವೋಹಂ, ಓಂ ನಮಃ ಶಿವಾಯ. ಎಂಟೈರ್ ವರ್ಲ್ಡ್ ಇಸ್ ಶಿವ ಆ್ಯಂಡ್ ಶಿವ ಇಸ್ ಆಕ್ಚುಲಿ ಸಾಕ್ಷಿ ಆಲ್ಸೋ. ಶಿವೋಹಂ ಆರ್ ಓಂ ನಮಃ ಶಿವಾಯ್, ಒನ್ ಆಫ್ ದಿ ಮಂತ್ರಾಸ್. ಓಕೆ, ಐ ಫಾರ್ ಮೀ ಓಂ ನಮಃ ಶಿವಾಯ್ ಇಸ್ ಮಂತ್ರ. ಸೊ ಯು ಅಂಡರ್ಸ್ಟ್ ದ ಡಿಫ್ರೆನ್ಸ್ ಬಿಟ್ವೀನ್ ಹಿಯರ್ ಆ್ಯಂಡ್ ಹಿಯರ್? ವರ್ಕ್ ಟುಗೆದರ್ ಆಲ್ಸೋ. ಯಾ, ಬಟ್ ಯು ಗಿವ್ ಅಟೆನ್ಷನ್ ಟು ಒನ್. ಓಕೆ, ಹಿಯರ್ ದೇರ್ ಇಸ್ ನೋ ವರ್ಲ್ಡ್. ಓಕೆ, ದ ವರ್ಲ್ಡ್ ಈಸ್ ಇನ್ ಮೀ, ಐ ಆಮ್ ದಿ ವರ್ಲ್ಡ್ ಆ್ಯಂಡ್ ಐ ಆಮ್ ಕಾನ್ಷಿಯಸ್ನೆಸ್. ಕಾನ್ಷಿಯಸ್ನೆಸ್ ಇನ್ ವರ್ಲ್ಡ್, ಕಾನ್ಷಿಯಸ್ನೆಸ್ ಇನ್ ವರ್ಲ್ಡ್ ಪರ್ಸೆಪ್ಷನ್. ಹಿಯರ್ ಅಗೇನ್ ಕಾನ್ಷಿಯಸ್ನೆಸ್ ವರ್ಲ್ಡ್ ಇನ್ ಪರ್ಸೆಪ್ಷನ್, ಬಟ್ ದಿಸ್ ವಿಲ್ ದಿಸ್ ದಿಸ್ ಸೆಂಟರ್ ಡೆವಲಪ್ಮೆಂಟ್ ವಿಲ್ ಹೆಲ್ಪ್ ಯು ಇನ್ ಡೇ ಟು ಡೇ ವರ್ಕಿಂಗ್, ಮೇಂಟೈನ್ ದಿ ಅವೇರ್ನೆಸ್ ವಿಲ್ ವರ್ಕಿಂಗ್, ಬಿಕಾಸ್ ಯು ಹ್ಯಾವ್ ಟು ಅಟೆನ್ಷನ್ ಇಸ್ ಗೋಯಿಂಗ್ ಫ್ರಮ್ ಹಿಯರ್ ಆ್ಯಂಡ್ ದಿಸ್ ವಿಲ್ ಆದ್ನ ಆದ್ನ ವಿಲ್ ಹೆಲ್ಪ್ ಯು ಡೆವಲಪ್ಮೆಂಟ್. ಆದ್ನ ಸೆಂಟರ್ ವಿಲ್ ಹೆಲ್ಪ್ ಯು ವೈಲ್ ವೈಲ್ ಇಂಟ್ರಾಕ್ಟಿಂಗ್ ವಿತ್ ವರ್ಲ್ಡ್. ಓಕೆ, ಬ್ರಿಂಗ್ ಬ್ಯಾಕ್, ಕಮ್ ಬ್ಯಾಕ್ ಟು ನಾನ್ ಡ್ಯುಯಾಲಿಟಿ. ಐ ಟೋಲ್ಡ್ ಯು ಅರ್ಲಿಯರ್, ರೈಟ್? ಸೊ ವೈಲ್ ಆಕ್ಷನ್ ದಿಸ್ ಆಲ್ರೆಡಿ ದಿಸ್ ನೋ ಸಪರೇಷನ್ ಡೂಯಿಂಗ್ ಆಕ್ಷನ್, ಇಮಿಡಿಯಟ್ಲಿ ಆಫ್ಟರ್ ಆಕ್ಷನ್ ಯು ವಿಲ್ ಗೋ ಬ್ಯಾಕ್ ಟು ಮೆಮರಿ, ಈಗೋ. ಓಕೆ, ಇಫ್ ಯು ಡೆವಲಪ್ ದಿಸ್ ಯು ವಿಲ್ ನಾಟ್ ಗೋ ಬ್ಯಾಕ್ ಟು ಈಗೋ, ಯು ವಿಲ್ ಕಮ್ ಬ್ಯಾಕ್ ಟು ಸಾಕ್ಷಿ. ಅರೆ, ಯು ವಿಲ್ ಕಮ್ ಬ್ಯಾಕ್ ಟು ಸಾಕ್ಷಿ ಹಿಯರ್, ಯು ವಿಲ್ ನಾಟ್ ಗೋ ಬ್ಯಾಕ್, ಫಾಲ್ ಬ್ಯಾಕ್ ಟು ಈಗೋ. ಸೊ ಗ್ರ್ಯಾಜುವಲಿ ಯುವರ್ ಈಗೋ ಬೇಸ್ಡ್ ಪರ್ಸನಾಲಿಟಿ, ಮೆಮರಿ ಬೇಸ್ಡ್ ಪರ್ಸನಾಲಿಟಿ ವಿಲ್ ಗೋ. ಇಸ್ ಇಟ್ ಕ್ಲಿಯರ್ ಟು ಎವ್ರಿಬಡಿ? ವಿಲ್ ಯೂಸ್ ದ ಮಂತ್ರ ಓಂ ನಮಃ ಶಿವಾಯ. ಓಕೆ, ಓಂ ನಮಃ ಶಿವಾಯ ಬಿಕಾಸ್ ಶಿವ ಪಂಚಾಕ್ಷರಿ, ಬಿಕಾಸ್ ಓಂ ನ ಮ ಶಿವಾಯ ಪಂಚಾಕ್ಷರಿ, ಫೈವ್ ಎಲಿಮೆಂಟ್ಸ್ ವಿಚ್ ಇಸ್ ದ ವರ್ಲ್ಡ್. ಓಕೆ, ಓಂ ಈಸ್ ಪರಬ್ರಹ್ಮ, ಸೊ ಪರಬ್ರಹ್ಮ ಓಂ ನಮಃ ಶಿವಾಯ, ಪರಬ್ರಹ್ಮ ಓಂ ನಮಃ ಶಿವಾಯ. ಬಟ್ ಯು ಡೋಂಟ್ ರಿಪೀಟ್ ಇಟ್, ಓನ್ಲಿ ವೆನ್ ಯುವರ್ ಮೆಮರಿ ಥಾಟ್ಸ್ ಕಮ್ ಇಟ್ ಸೇ ಓಂ ನಮಃ ಶಿವಾಯ. ಓಕೆ, ಸ್ಟಾರ್ಟ್ ಆದ್ನ. ದಿಸ್ ಕಾಲ್ಡ್ ಸಾಕ್ಷಿ ಭಾವ ಧ್ಯಾನ, ಸಾಕ್ಷಿ ಭಾವ. ಓಕೆ, ಅದರ ಮುಂಚಿಂದು ಇಲ್ಲ, ಸಹಜ ಸಮಾಧಿ, ಇದು ಸಾಕ್ಷಿ ಭಾವ ಧ್ಯಾನ. ಆದ್ನ ಚಕ್ರದ ಮೇಲೆ ಫೋಕಸ್ ಮಾಡಿ. ಫಸ್ಟ್ ಲೆಟ್ ಅಸ್ ಚಾಂಟ್ ಓಂ ನಮಃ ಶಿವಾಯ ಕಪಲ್ ಆಫ್ ಟೈಮ್ಸ್. ಓ, ಇನ್ ಬಿಟ್ವೀನ್ ಐ ಹ್ಯಾವ್ ಟು ಟೆಲ್ ಯು ಒನ್ ಮೋರ್ ಧ್ಯಾನ, ದಟ್ಸ್ ಇದಾಯ್ತಲ್ಲ, ಯಾರಾದರೂ ನಿಮ್ಗೆ ಏನು ಹೇಳ್ಕೊಟ್ಟ ನಾನು, ಸಹಜ ಸಮಾಧಿ. ಈಗ ಭಾವ ಸಮಾಧಿ, ಸಮಾಧಿ ವಿತ್ ಭಾವ. ಓಕೆ, ಫೀಲಿಂಗ್. ಸೊ ಹೇಳಿದ್ದು ನಾನು ಇದರಲ್ಲಿ ಗೊತ್ತಾನೆ, ಥಿಂಕಿಂಗ್, ಫೀಲಿಂಗ್, ಎಮೋಷನ್ಸ್, ನೋಯಿಂಗ್ ಕನೆಕ್ಷನ್ ಗೊತ್ತಾಯ್ತಾನೆ ಎಲ್ರಿಗೂ. ಸೊ ಈಗ ಇನ್ ಯುವರ್ ಬಾಡಿ ಯು ಹ್ಯಾವ್ ಟು ಇನ್ವೋಕ್ ದ ಪ್ಯೂರ್ ಕಾನ್ಷಿಯಸ್ನೆಸ್ ಆ್ಯಸ್ ಎ ಫೀಲಿಂಗ್. ಓಕೆ, ಸೊ ಥಿಂಕಿಂಗ್, ಫೀಲಿಂಗ್, ಎಮೋಷನ್ ಶುಡ್ ಬಿ ಲೈಕ್ ನೋಯಿಂಗ್, ಥಿಂಕಿಂಗ್, ಫೀಲಿಂಗ್, ಎಮೋಷನ್. ಥಿಂಕಿಂಗ್ ಇಸ್ ಜಪ, ಓಂ ನಮಃ ಶಿವಾಯ. ಫೀಲಿಂಗ್ ಈಸ್ ಬಾಡಿ, ಎಮೋಷನ್ಸ್ ಇಸ್ ಲವ್. ಸೊ ಫಾರ್ ಆತ್ಮ, ವಿಜುಲೈಸ್ ದ ಆತ್ಮ. ಓಕೆ, ರಾತ್ರ ಚಿದಾಭಾಸ ಗೋ ಇನ್ ಸೈಡ್, ದೆನ್ ಸ್ಟಾರ್ಟ್ ಚಾಂಟಿಂಗ್ ದ ಮಂತ್ರ. ಓಕೆ, ಆ್ಯಸ್ ಯು ಚಾಂಟ್ ದ ಮಂತ್ರ, ದಿ ಎನರ್ಜಿ ಫ್ರಮ್ ದಿ ಮಂತ್ರ ವಿಲ್ ರೈಸ್ ಹಿಯರ್, ಆತ್ಮ ಚಕ್ರ ಸಹಸ್ರಾರ ಸ್ಪ್ರೆಡ್ ಥ್ರೂ ಔಟ್ ದಿ ಬಾಡಿ, ಜನರೇಟಿಂಗ್ ಎ ಗುಡ್ ಫೀಲಿಂಗ್ ಆಫ್ ಪ್ರೆಸೆನ್ಸ್ ಹಿಯರ್. ಓಕೆ, ಸೊ ಥಿಂಕಿಂಗ್ ಈಸ್ ಮಂತ್ರ, ನೋಯಿಂಗ್ ಈಸ್ ಸಾಕ್ಷಿ, ಎನಿವೇ ಇಸ್ ದೇರ್ ಫೀಲಿಂಗ್. ಎಮೋಷನ್ ಈಸ್ ನೌ ರಾಗದ್ವೇಷ ಅಲ್ಲ, ಲವ್ ಫಾರ್ ಆತ್ಮ, ಆತ್ಮ ಪ್ರೇಮ. ಆ್ಯಂಡ್ ಫೀಲಿಂಗ್ ಏನಾಗುತ್ತೆ, ಬಾಡಿಯಲ್ಲಿ ಯು ಶುಡ್ ಸ್ಟಾರ್ಟ್ ಗೆಟಿಂಗ್ ಗುಡ್ ಫೀಲಿಂಗ್. ಓಕೆ, ಸೊ ದಿಸ್ ಇಸ್ ದ ವೇ ಟು ಡೂ ಜಪ. ಓಕೆ, ವಿಲ್ ಡೂ ಜಪ ಆ್ಯಂಡ್ ದೆನ್. ಸೊ ಗೊತ್ತಾದಲ್ಲಿಗೋ, ನಿಮ್ಮ ಬಾಡಿಯಲ್ಲೆಲ್ಲ ಏನು ಫೀಲ್ ಮಾಡಬೇಕು, ದ ಬಾಡಿಯಲ್ಲೆಲ್ಲ ಶಿವ ಆ ಚೈತನ್ಯ ರೂಪದ ಹರಡಿದಾರ ಅಂತ ಬರಬೇಕು ಫೀಲಿಂಗ್. ಎವ್ರಿ ಸೆಲ್ ಆಫ್ ದ ಬಾಡಿ ಶುಡ್ ಫೀಲ್ ಇಟ್.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ವಿಜುವಲೈಸ್ ದಿ ಚಿದಾಭಾಸ ಸಾಕ್ಷಿ ಪ್ಯೂರ್ ಕಾನ್ಷಿಯಸ್ನೆಸ್ ಇನ್ ಯುವರ್ ಹಾರ್ಟ್ ಸೆಂಟರ್. ಎವ್ರಿ ಟೈಮ್ ಯು ಚಾಂಟ್ ಓಂ ನಮಃ ಶಿವಾಯ, ದಿ ಎನರ್ಜಿ ರೈಸಸ್ ಟು ಆದ್ನ ಆರ್ ಸಹಸ್ರಾರಕ್ಕೆ ಹೋಗ್ತದೆ. ಅಲ್ಲಿಂದ ಇಟ್ ಗೆಟ್ಸ್ ಡಿಸ್ಟ್ರಿಬ್ಯೂಟ್ ಟು ಆಲ್ ಪಾರ್ಟ್ ಆಫ್ ದ ಬಾಡಿ, ಸ್ಪ್ರೆಡಿಂಗ್ ಲವ್ ಥ್ರೂ ಔಟ್ ದಿ ಬಾಡಿ, ಪ್ರೇಮ. ಆ್ಯಂಡ್ ಚಿದಾಭಾಸ ಇಸ್ ಆ್ಯಕ್ಚುಲಿ ಪ್ರೇಮ, ಶಕ್ತಿ ಅದು, ಜಗನ್ಮಾತ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಫೀಲ್ ದಿ ಪ್ರೆಸೆನ್ಸ್ ಥ್ರೂಔಟ್ ದಿ ಬಾಡಿ ಫ್ರಮ್ ಹೆಡ್ ಟು ಟೋ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. Pure love spreads. You can visualize your guru or deity also in the heart center, spreading peace and love throughout the body. Om Namah Shivaya. Om Namah Shivaya. Om Namah Shivaya. Om Namah Shivaya. Every cell of the body be filled with the divine love. Om Namah Shivaya. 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 Visualize divine love spreading throughout your body, soaking every cell. Jeevan prati sharida prati kana kana lu bhagavantana prema tumkolli hrudayinda horatu adna sahasra mulaka idi sharidalli tumkolli. Om Namah Shivaya. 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 Shivaya Namah. Shivaya Namah. Visualize the divine love radiating from your body, filling up this room, the city, the country, the space. Aa prema nam sharirdalli tumbi ella vidu vishwakke harli. Aa vishwave aa vishwa premave jagannmate, ade chidavasa. Om Namah Shivaya. Om Namah Shivaya. Visualize the divine love filling the entire room. ಇಡೀ ಕೋಣೆಯಲ್ಲಿ ಆ ಪ್ರೇಮ ತುಂಬಿಕೊಳ್ಳಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಇಡೀ ಬೆಂಗಳೂರು ನಗರದಲ್ಲಿ ಹರಡಲಿ ಆ ವಿಶ್ವ ಪ್ರೇಮವೇ ಚಿದಾಭಾಸ, ಅದೇ ಜಗನ್ಮಾತೆ, ಅದೇ ಪ್ರೇಮ ರೂಪಿ. ಇಡೀ ವಿಶ್ವದಲ್ಲಿ ವಿಶ್ವ ನಡೀತಾ ಇರೋದು ಪ್ರೇಮ ಸ್ವರೂಪದಿಂದಲೇ. ತಂದೆ ಮಕ್ಕಳು, ಗಂಡ ಹೆಂಡತಿ, ಪ್ರಾಣಿ,
ಪಶು ಪಕ್ಷಿಗಳು ಗಿಡ ಮರ ಎಲ್ಲವೂ ಪ್ರೇಮದಿಂದ ಬದುಕ್ತವೆ. ಆ ಪ್ರೇಮ ಇಡೀ ವಿಶ್ವದಲ್ಲಿದೆ. ಆ ವಿಶ್ವ ಮಾತೆಯ ಅರಿವು ನಂಬರಲಿ, ಪ್ರೇಮ ಸ್ವರೂಪಿ. ಓಂ ನಮ ಶಿವಾಯ, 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 ಶಿವಾಯ ನಮ ಓಂ, ಶಿವಾಯ ನಮ. ಇಡೀ ಬೆಂಗಳೂರಿನಲ್ಲಿರುವ ಎಲ್ಲ ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೆ, ಮನುಷ್ಯರಿಗೆ ಆ ಪ್ರೇಮ ತುಂಬಿ ಹರಡಲಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ. ಇಡೀ ಭಾರತ ದೇಶ, ವಿಶ್ವದಲ್ಲೆಲ್ಲ ಆ ಪ್ರೇಮ ಹರಡಲಿ. ಎಲ್ಲ ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೆ, ಕಾಡಿನಲ್ಲಿ ಎಲ್ಲ ಕಡೆ ಪ್ರೇಮ ಹರಡಲಿ. ಸಮುದ್ರ ಜೀವಿಗಳು, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರವೆಲ್ಲರೂ ಆ ಪ್ರೇಮದಲ್ಲಿ ಮುಳುಗೋಗಲಿ. ಸೂರ್ಯ ಭೂಮಿ ಸೂರ್ಯನ ಸುತ್ತಿರ್ತಾ ಇದೆ, ಗುರುತ್ವಾಕರ್ಷಣ ಶಕ್ತಿ ಅಂತ ಹೇಳಿದ್ವಿ, ಅದು ನಿಜ ನೋಡಿದ್ರೆ ಪ್ರೇಮ ಶಕ್ತಿ. ಚಂದ್ರ ಭೂಮಿ ಸುತ್ತಿರ್ತಾನೆ, ಅದು ಪ್ರೇಮ ಶಕ್ತಿ. ಇಡೀ ವಿಶ್ವವೇ ಪ್ರೇಮದಿಂದ ತುಂಬಿ ಹೋಗಿದೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಆ ಜಗನ್ಮಾತೆಯ ಪ್ರೇಮದಲ್ಲಿ ಇಡೀ ಶರೀರ ಕರಗೋಗ್ಲಿ, ನಾವು ಅದರಲ್ಲಿ ಮುಳುಗೋಗಿದ್ದೇವೆ ಅನ್ನೋ ಭಾವನೆಯಿಂದ ಚಾಂಟ್ ಮಾಡಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಶಿವಾಯ ನಮ ಓಂ, ಶಿವಾಯ ನಮ ಓಂ. ಶಾಂತವಾಗಿ ಕೂತ್ಕೊಳ್ಳಿ, ಆ ಪ್ರೇಮದಲ್ಲಿ ಮುಳುಗಿ ಹೋಗಿ, ಆನಂದವನ್ನು ಅನುಭವಿಸಿ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ, ಹರಿ ಓಂ. ಶ್ರೀ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ. ಹರಿ ಓಂ, ಹರಿ ಓಂ. ಮಾಡಿದ್ರಲ್ಲ ಏನಾಗುತ್ತೆ, ದಿಸ್ ಇಸ್ ಆಕ್ಚುಲಿ ಅವರ್ ಡೇ ಟು ಡೇ ಲಿವಿಂಗ್ ಅಲ್ಲಿ ಅವರ್ ಥಿಂಕಿಂಗ್ ಫೀಲಿಂಗ್ ಅಂಡ್ ಎಮೋಷನ್ಸ್ ನೆವರ್ ಮ್ಯಾಚ್, ಇಟ್ಸ್ ಎ ಮಿಸ್ ಮ್ಯಾಚ್. ಓಕೆ, ಅಂಡ್ ದಟ್ ಕಾಸಸ್ ದಿಸ್ ಹಾರ್ಮೋನಿ. ದಿ ಮೂಮೆಂಟ್ ಥಿಂಕಿಂಗ್ ಫೀಲಿಂಗ್ ಅಂಡ್ ನೋಯಿಂಗ್ ಮ್ಯಾಚಸ್ ದ ಡಿವೈನ್ ಲವ್ ವಿಚ್ ಇಸ್ ಎ ಚಿದಾಭಾಸ್. ಚಿದಾಭಾಸ್ ಇಸ್ ಮತ್ತು ಜಗನ್ಮಾತ ಫೀಲ್ಸ್ and we feel the presence. This is actually bhakti. This is called bhava samadhi. Okay, madira yena rate bhagi vaidya tak illa it is good feeling, good feeling, right? So now this is actually, otherwise our thinking is going some direction, feeling is somewhere, emotion somewhere.
ಎವ್ರಿಥಿಂಗ್ ಇಸ್ ಮಿಕ್ಸ್ ವಿತ್ ರಾಗ ದ್ವೇಷ ಅಟ್ರಾಕ್ಷನ್ ರಿಪಲ್ಷನ್. ಈಗ ರಾಗ ದ್ವೇಷ ಹೋಗ್ಬಿಟ್ಟು ಪ್ರೇಮ ಮೂಡ್ತದೆ, ಭಕ್ತಿ ಮೂಡ್ತದೆ. ಭಗವಂತನ ಹೆಸರು ಚಾಂಟ್ ಮಾಡಬೇಕಾದ್ರೆ ಹೀಗೆ, ಭಗವದ್ ಭಜನೆ ಮಾಡಬೇಕಾದ್ರೆ ಇದ್ರ ಭಾವನೆ ಅಂತಂದು ಮಾಡಿದ್ರೆ ಏನಾಗುತ್ತೆ? ವೈಬ್ರೇಷನ್ಸ್, ವೈಬ್ರೇಷನ್ಸ್, ಗುಡ್ ಫೀಲ್, ಇದರಿಂದ ಏನಾಗುತ್ತೆ, ನಿಮ್ಮಲ್ಲಿ ಎಲ್ಲ ಎಮೋಷನಲ್ ಡಿಸ್ಟರ್ಬೆನ್ಸ್ ಇರ್ತವೆ. ಓಕೆ, ಇಲ್ಲಿ ಹೃದಯದಲ್ಲಿ ಎಮೋಷನಲ್ ಡಿಸ್ಟರ್ಬೆನ್ಸ್ ಎಲ್ಲ ಹೋಗುತ್ತೆ, ಪರಿಶುದ್ಧ ಆಗುತ್ತೆ. ಭಕ್ತಿಯಲ್ಲಿ ನಾವೆಲ್ಲ ಪರಿಶುದ್ಧ ಆಗ್ತೇವೆ. ಸೊ ಭಕ್ತಿ ಅಂದರೆ ಇದು ನಾಮ ಭಾವ ಇದು ಥಿಂಕಿಂಗ್ ಫೀಲಿಂಗ್ ಎಮೋಷನ್ಸ್ ಆ್ಯಂಡ್ ನೋಯಿಂಗ್ ಸಾಕ್ಷಿ ಮತ್ತು ಜೀವ ಎಲ್ಲವನ್ನ ಭಕ್ತಿಯಲ್ಲಿ. ಸೊ ಈಗ ವಿಲ್ ಹೋಲ್ಡ್ ದಟ್ ದಿಸ್ ಇಸ್ ಭಾವ ಸಮಾಧಿ. ಸೊ ವಾಟ್ ಆಲ್ ಥಿಂಗ್ಸ್ ಯು ಲರ್ನ್ಡ್? ಸಹಜ ಸಮಾಧಿ, ಭಾವ ಸಮಾಧಿ. ಸಹಜ ಸಮಾಧಿ ಇಸ್ ಜಸ್ಟ್ ಅವೇರ್ನೆಸ್ ಆಫ್ ಸ್ಪೇಸ್ ಅಂತ. ಹಾ, ರೈಟ್, ನಾಟ್ ಅವೇರ್ನೆಸ್ ಆಫ್ ಸ್ಪೇಸ್, ಅವೇರ್ನೆಸ್ ಆಫ್ ಐ ಆಮ್ ಫೀಲಿಂಗ್, ಸ್ಟೇ ಇನ್ ದ ಐ ಆಮ್ ಫೀಲಿಂಗ್, ರೈಟ್, ಅವೇರ್ನೆಸ್. ಓಕೆ, ಭಾವ ಸಮಾಧಿ. ನೆಕ್ಸ್ಟ್ ಆತ್ಮ. ಸೊ ಆತ್ಮದಲ್ಲಿ ವೆನ್ ಯು ಕೀಪ್ ಯರ್ ಅಟೆನ್ಷನ್, ಜಸ್ಟ್ ಹೋಲ್ಡ್ ದ ಅಟೆನ್ಷನ್, ಸೊ ದಟ್ ಬಿ ಆನ್ ಆಫ್, ಆನ್ ಆಫ್. ಓಕೆ, ಆಫ್ ಪೀರಿಯಡ್ ಅಂದರೆ ಸಾಕ್ಷಿ, ಆನ್ ಪೀರಿಯಡ್ ಅಂದರೆ ವರ್ಲ್ಡ್, ಬಿಕಾಸ್ ವರ್ಲ್ಡ್ ಇಸ್ ಅಪಿಯರಿಂಗ್ ಆ್ಯಂಡ್ ಡಿಸಪಿಯರಿಂಗ್, ಸೇಮ್ ಹಿಯರ್. ಸೊ ಐ ಆಮ್ ದಿ ವರ್ಲ್ಡ್, ಓಕೆ, ಐ ಆಮ್ ಸಾಕ್ಷಿ. ಇನ್ಸ್ಟೆಡ್ ಆಫ್ ಬಿಕಮಿಂಗ್ ವರ್ಲ್ಡ್, ವರ್ಲ್ಡ್ ಜೊತೆ ಇಂಟ್ರಾಕ್ಟ್ ಮಾಡಿ ಜೀವ ಆಗೋ ಬದಲು ಬಿಕಮಿಂಗ್ ಸಾಕ್ಷಿ, ಸಾಕ್ಷಿ ಆ್ಯಂಡ್ ದಿ ವರ್ಲ್ಡ್. ಓಂ ನಮಃ ಶಿವಾಯ ಮಂತ್ರ, ಯು ಕ್ಯಾನ್, ವೆನ್ ಎವರ್ ಥಾಟ್ಸ್ ಆರ್ ದೇರ್ ಯು ಕ್ಯಾನ್ ಯೂಸ್ ಓಂ ನಮಃ ಶಿವಾಯ ಮಂತ್ರ. ಯು ಶುಡ್ ಬಿ ಅವೇರ್ ಆಫ್ ದ ಪಲ್ಸೇಷನ್ ಅಂಡ್ ದಿಸ್ ಪಾಸ್ ವಿತ್ ದಟ್ ದಟ್ ಭಾವ ಶುಡ್ ಬಿ ದೇರ್. ಐ ಆಮ್ ಸಾಕ್ಷಿ ಅಂಡ್ ಐ ಆಮ್ ದ ವರ್ಲ್ಡ್ ಆಲ್ಸೋ. ಸೊ ಪಲ್ಸಿಂಗ್ ಪೀರಿಯಡ್ ಆನ್ ಆಮ್ ದ ವರ್ಲ್ಡ್. ಸೊ ಅಂದರೆ ಯು ಡೋಂಟ್ ಟು ಥಿಂಕ್ ದ ಫೀಲಿಂಗ್ ದ ವರ್ಲ್ಡ್ ಇಸ್ ಅಪಿಯರಿಂಗ್ ಆ್ಯಂಡ್ ಡಿಸಪಿಯರಿಂಗ್ ಇನ್ ಮೀ, ರೈಟ್. ಆ್ಯಂಡ್ ವೆನ್ ಸೈಲೆನ್ಸ್ ಪೀರಿಯಡ್ ಇಸ್ ದೇರ್, ಸಂಪತ್ ಹಾಂ ಹೇಳಿಪ್ಪ ಮಮತ, ಸಂಪತ್ತಿನ ಚೌಮಣಿ ತಿಳಿಸ್ತು ಎಷ್ಟು ದಿವಸ ಈ ಮೂರು ಕಾಲು ತ್ರೀ ತರ್ಟಿ ಫೈವ್ ಕಸ್ತ ಮುಟ್ಟಿಸ್ತಾವೆ ತ್ರೀ ತರ್ಟಿ ಫೈವ್ ಕಂಗೆ ಪ್ರಶಾಂತ್ ತಗೊಂಡು ಕತೆ ಏನು ಇಂಪಾರ್ಟೆಂಟ್ ಸಂಚುವೆ ಧಕ್ಕೆ ಎಂಬ ಸಂಚುವೆ ಆಮೇಲೆ ವೆಚ್ಚ ಬೇಡ ಥ್ಯಾಂಕ್ ಯು ಲಕ್ಕಿ ಕತ್ತಿಸ್ತು. ಒಂದು ನಿಮಿಷ ಜಸ್ಟ್ ಐ ಕಾಲಿ ಬ್ಯಾಕ್, ನನ್ನ ಮಗಳು ಮತ್ತು ಅಳಿ ಇದನ್ನು ನೋಡ್ತೀನಿ ಅಲ್ಲಿ, ಒಂದು ನಿಮಿಷ ಈಗ ಫೋನ್ ಮಾಡ್ತೀನಿ.